ಈ ಪ್ರಾಡಕ್ಟ್ ಬಗ್ಗೆ ಅನ್ಬಾಕ್ಸ್ ಮಾಡಿ ನೋಡೋಣ. ಇದರಲ್ಲಿ ಏನೇನು ಅಟ್ಯಾಚ್ಮೆಂಟ್ ಇದೆ, ಯಾರೆಲ್ಲ ಯೂಸ್ ಮಾಡೋಕ್ಕಾಗುತ್ತೆ, ಹೆಂಗೆ ಯೂಸ್ಫುಲ್ ಇರುತ್ತೆ, ಫೀಚರ್ಸ್ ಏನಂತ ಈ ವಿಡಿಯೋನಲ್ಲಿ ನಾವು ನೋಡೋಣ. PEC 4.0. ಈಗ ನೀವು ಅನ್ಬಾಕ್ಸ್ ಮಾಡಿದ್ರೆ ಫಸ್ಟ್ ನೀವು ನೋಡೋದು ಈ ವಾರಂಟಿ ಕಾರ್ಡ್. ಈ ವಾರಂಟಿ ಕಾರ್ಡ್ನಲ್ಲಿ ಸೀಲು, ಸಿಗ್ನೇಚರ್ ಯಾರ ಹತ್ರ ಪರ್ಚೇಸ್ ಮಾಡಿದ್ರು ಅದು ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಕ್ಲೀನಿಂಗ್ ಆ್ಯಂಡ್ ಮೇಂಟೆನೆನ್ಸು, ಟರ್ಮ್ಸ್ ಆಫ್ ವಾರಂಟಿ, ಆಮೇಲೆ ಹೌ ಟು ಯೂಸ್ ಪ್ರೆಸ್ಟೀಜ್ ಎಲೆಕ್ಟ್ರಿಕ್ ಚಾಪರ್, ಈ ಡೀಟೇಲ್ಸ್ ಎಲ್ಲ ಇರುತ್ತೆ. ಇಂಪಾರ್ಟೆಂಟ್ ಸೇಫ್ ಗಾರ್ಡ್ಸ್ ಇರುತ್ತೆ. ಸೊ ಇದು ಈ ವಾರಂಟಿ ಕಾರ್ಡ್ ನೀವು ಸೇಫ್ ಗಾರ್ಡ್ ಮಾಡಿ ಇಟ್ಕೊಳ್ಳಿ, ತುಂಬ ಇಂಪಾರ್ಟೆಂಟು ವಾರಂಟಿ ಕಾರ್ಡ್. ಮುಂಚೆ ಇನ್ನೊಂದು ಮಾಡೆಲ್ ಇತ್ತು ಎಲೆಕ್ಟ್ರಿಕ್ ಚಾಪರ್, ಅದು ವೈಟ್ ಕಲರ್ನಲ್ಲಿ ಇತ್ತು. ಈಗ ಇದು ಬ್ಲ್ಯಾಕ್ ಕಲರ್ನಲ್ಲಿ ಬಂದಿದೆ. ವೈರ್ ನೋಡಿ, ವೈರ್ ತುಂಬ ದೊಡ್ಡದಿದೆ. ಇದು ಮೇನ್ ಯೂನಿಟ್. ಇದು ಪ್ರೆಸ್ ಮಾಡಿದ್ರೆ ನಿಮಗೆ ಮೋಟಾರ್ ವರ್ಕ್ ಆಗುತ್ತೆ. 250 ವಾಟ್ಸ್ ಪವರ್ಫುಲ್ ಮೋಟಾರ್. ಇದು ಒಂದು ಲಿಡ್ ಕೊಟ್ಟಿದ್ದಾರೆ. ಇದು ಬ್ಲೇಡ್ 304 ಗ್ರೇಡ್ ನಲ್ಲಿ ಮಾಡಿರೋದು, ರಸ್ಟ್ ಆಗಲ್ಲ ನಿಮಗೆ. ವಿಪ್ಪಿಂಗ್ ಬ್ಲೇಡ್ ಒಂದು ಕೊಟ್ಟಿದ್ದಾರೆ. ಸೊ ಈ ಜಾರ್ ನೋಡಿದ್ರೆ ತುಂಬ ಗಟ್ಟಿ ಇದೆ, ಪಾಲಿಕಾರ್ಬನೇಟ್ನಲ್ಲಿ ಮಾಡಿರೋದು, ಫುಡ್ ಗ್ರೇಡ್ ಪ್ಲಾಸ್ಟಿಕ್, ಬ್ರೇಕ್ ಆಗಲ್ಲ ನಿಮಗೆ. ಇದರಲ್ಲಿ ವಾಟ್ಸ್, ಪವರ್ ವಾಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಸೀರಿಯಲ್ ನಂಬರ್ ಇರುತ್ತೆ. ವಾರಂಟಿ ಕ್ಲೇಮ್ ಆಗೋದಕ್ಕೆ ಈ ಡೀಟೇಲ್ಸ್ ಇರಬೇಕು, ನಿಮ್ಮ ಹತ್ರ ವಾರಂಟಿ ಕಾರ್ಡು ಇರಬೇಕು. ಈಗ ಇದರಲ್ಲಿ ಏನೇನು ಮಾಡೋಕ್ಕಾಗುತ್ತೆ ನೀವು ಕೇಳಿದ್ರೆ, ವೆಜಿಟೇಬಲ್ ಕಟ್ ಮಾಡೋಕ್ಕಾಗುತ್ತೆ, ಮಿನ್ಸಿಂಗ್ ಮಾಡೋಕ್ಕಾಗುತ್ತೆ, ವಿಪ್ಪಿಂಗ್ ಮಾಡೋಕ್ಕಾಗುತ್ತೆ. ಜಸ್ಟ್ ನಾವು ಬ್ಲೇಡ್ ಹಾಕಿ ಚೆಕ್ ಮಾಡಿ ನೋಡೋಣ. ಈಗ ಇದು ವಿಪ್ಪಿಂಗ್ ಮಾಡೋದು, ಕನೆಕ್ಟ್ ಮಾಡಿದ್ದೀನಿ. ಆಮೇಲೆ ಈ ಜಾರ್ ಲಿಟ್ಟು ಕ್ಲೋಸ್ ಮಾಡ್ತೀನಿ. ಇದು ಕನೆಕ್ಟ್ ಮಾಡ್ತೀನಿ ನೋಡಿ, ಪ್ರೆಸ್ಟೀಜ್ ವಿಪ್ಪಿಂಗ್. ಸೊ ವಿಪ್ ಮಾಡೋದಕ್ಕೆ ಇದು ಯೂಸ್ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಈಗ ವೆಜಿಟೇಬಲ್ ಬ್ಲೇಡ್ ಹಾಕಿ ಚೆಕ್ ಮಾಡಿ ನೋಡೋಣ. ನೋಡಿ, ಒಂದು 3-4 ಟೈಮ್ಸ್ ವಿತಿನ್ 20 ಸೆಕೆಂಡ್ಸ್ ಟು 30 ಸೆಕೆಂಡ್ಸ್ ನಿಮಗೂ ಎಲ್ಲ ವೆಜಿಟೇಬಲ್ಸು ಇದರಲ್ಲಿ ಕಟ್ ಆಗುತ್ತೆ. ಏನೇನು ವೆಜಿಟೇಬಲ್ಸ್ ಎಲ್ಲ ಕಟ್ ಆಗುತ್ತೆ, ನಮ್ಗೆ ತುಂಬ ಕಷ್ಟ ಇರೋದು ಏನು ಕೇಳಿದ್ರೆ, ಕ್ಯಾರೆಟ್ ಕಟ್ ಮಾಡೋದು, ಬೀಟ್ರೂಟ್ ಕಟ್ ಮಾಡೋದು, ಅದೆಲ್ಲ ಕಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಆ್ಯಂಡ್ ಡೇ ಟು ಡೇ ಕುಕ್ಕಿಂಗ್ ನಾವು ಆನಿಯನ್, ಟೊಮೆಟೊ ಎಲ್ಲ ಯೂಸ್ ಮಾಡ್ತೀವಿ. ಅದೆಲ್ಲ ವಿತಿನ್ 20 to 30 ಸೆಕೆಂಡ್ಸ್ನಲ್ಲಿ ನೀವು ಕಟ್ ಮಾಡೋಕ್ಕಾಗುತ್ತೆ. ಈಗ ಇದು ಯೂಸ್ ಮಾಡಿಲ್ಲ ಅಂತ ಏನಾಗುತ್ತೆ ನೀವು ಕೇಳಿದ, ಮಿನಿಮಮ್ ವೆಜಿಟೇಬಲ್ ಕಟ್ ಮಾಡೋದಕ್ಕೆ 20 to 30 ಮಿನಿಟ್ಸ್ ಆಗುತ್ತೆ. ಒಂದು ವರ್ಕಿಂಗ್ ಕಪಲ್ಸ್ ಮನೆ ಬಿಟ್ಟು ಒಂದು 8 ಗಂಟೆ 8ವರೆಗೆ ಹೋಗ್ಬೇಕಂತೆ. ವೆಜಿಟೇಬಲ್ ಕಟ್ ಮಾಡೋದು ತುಂಬ ಇಂಪಾರ್ಟೆಂಟು. ಯಾಕಂದರೆ ಮಕ್ಕಳು ಕೆಲಸ, ಇದು ಸ್ಕೂಲ್ಸ್ಗೆ ಹೋಗಬೇಕು, ಕಾಲೇಜಸ್ಗೆ ಹೋಗಬೇಕು, ಮನೆಯಲ್ಲಿ ಯಜಮಾನರು ಆಫೀಸ್ಗೆ ಹೋಗಬೇಕು, ನಾವು ಆಫೀಸ್ಗೆ ಹೋಗ್ಬೇಕಂತೆ. ಡಿಫ್ರೆಂಟ್ ಕೈಂಡ್ ಆಫ್ ವೆಜಿಟೇಬಲ್ಸ್ ಸ್ನ್ಯಾಕ್ಸ್ ಮಾಡೋದಕ್ಕೆ ಎಲ್ಲದಕ್ಕೂ ನಮಗೆ ವೆಜಿಟೇಬಲ್ಸ್ ಬೇಕಾಗುತ್ತೆ. ಸೊ ಇದರಲ್ಲಿ ಕಟ್ ಮಾಡಿದ್ರೆ ನಿಮಗೆ ತುಂಬ ಡಿಶಸ್ ಮಾಡೋಕ್ಕಾಗುತ್ತೆ. ನಿಮ್ಮ ಕೆಲಸನ ವಿತಿನ್ 5 ಮಿನಿಟ್ಸ್ನಲ್ಲಿ ಆಗುತ್ತೆ. ಸೊ ಯು ಕುಡ್ ಡೂ ಮೋರ್ ಡಿಶಸ್ ಒನ್ ಟೈಮ್. ಸೊ ಅದಕ್ಕೂ ತುಂಬ ಯೂಸ್ಫುಲ್ ಇರುತ್ತೆ. ಇದರಲ್ಲಿ ಏನೇನು ಕೊಟ್ಟಿದ್ದಾರೆ ನಾವು ನೋಡಿದ್ರೆ, ಕಾಂಪ್ಯಾಕ್ಟ್ ಆ್ಯಂಡ್ ಅಟ್ರಾಕ್ಟಿವ್ ಡಿಸೈನ್, ಪವರ್ಫುಲ್ ಮೋಟರ್, 250 ವಾಟ್ಸ್ನಲ್ಲಿ ಪವರ್ಫುಲ್ ಮೋಟರ್ ಕೊಟ್ಟಿದ್ದಾರೆ. ವಾರಂಟಿ ಬಂದು 1 year ವಾರಂಟಿ ಕೊಟ್ಟಿದ್ದಾರೆ. ಟ್ರಾನ್ಸ್ಪರೆಂಟ್ ಜಾರ್, ಕಟ್ಟಾಗಿದೆಯಾ ಇಲ್ವಾ ಅಂತ ನೋಡೋದಕ್ಕೆ ಟ್ರಾನ್ಸ್ಪರೆಂಟ್ ಜಾರ್ ಇದೆ. ಜಸ್ಟ್ ಬಟನ್ ಪ್ರೆಸ್ ಮಾಡಿದೆ, ಬಟನ್ ಮಾಡದೇನೆ ವರ್ಕ್ ಆಗುತ್ತೆ. ನೀವು ಸ್ವಿಚ್ ಆನ್ ಮಾಡಬೇಕು ಅವೆಲ್ಲ ಏನು ಅವಶ್ಯಕತೆ ಇಲ್ಲ, ಜಸ್ಟ್ ಪ್ರೆಸ್ ಬಟನಲ್ಲಿ ವರ್ಕ್ ಆಗುತ್ತೆ. ಮಲ್ಟಿಪರ್ಪಸ್ ಯೂಸೇಜ್, ವಿಪ್ಪಿಂಗ್ ಮಾಡೋಕ್ಕಾಗುತ್ತೆ, ಮಿನ್ಸಿಂಗ್ ಮಾಡೋಕ್ಕಾಗುತ್ತೆ, ವೆಜಿಟೇಬಲ್ ಕಟ್ ಮಾಡೋಕ್ಕಾಗುತ್ತೆ. ಸೊ ಇದೆಲ್ಲ ಯೂಸ್ಫುಲ್. PEC 4.0 ನೋಡೋದಕ್ಕೆ ತುಂಬ ಅಟ್ರಾಕ್ಟಿವ್ ಇದೆ, ತುಂಬ ಚೆನ್ನಾಗಿದೆ, ಹ್ಯಾಂಡಿ ಇದೆ. ನಿಮ್ಮ ಕಿಚನಲ್ಲಿ ತುಂಬ ಸ್ಪೇಸು ತಡೆಯಲ್ಲ, ತುಂಬ ಚಿಕ್ಕ ಸ್ಪೇಸ್ ಇದೆ ಅಂತಲೂ ತುಂಬ ಚೆನ್ನಾಗಿರುತ್ತೆ. ವಾಶ್ ಮಾಡೋದಕ್ಕೆ ತುಂಬ ಈಸಿ. ಈ ಮೋಟಾರ್ ಯೂನಿಟ್ ಸಪ್ರೇಟ್ ನೀವು ಇಟ್ಬಿಟ್ಟೆ ಸಾಕು. ಇದು ನೀವು ನಾರ್ಮಲ್ ಬೇರೆ ಏನಾದ್ರು ಸ್ಟೋರೇಜ್ ಥರನೂ ಯೂಸ್ ಮಾಡೋಕ್ಕಾಗುತ್ತೆ. ಸೊ ಇಷ್ಟು ಕಾಂಪ್ಯಾಕ್ಟ್ ಇದೆ. ಆ್ಯಂಡ್ ಆಲ್ಸೋ ಇಟ್ ಈಸ್ ವೆರಿ ಯೂಸ್ಫುಲ್ ಇನ್ ಎವ್ರಿ ಒನ್ಸ್ ಕಿಚನ್. ಈಗ MRP ಎಷ್ಟನ್ನು ಕೇಳಿದೆ,
MRP 1795. ನಿಮಗೆ ಎಕ್ಸ್ಚೇಂಜ್ನಲ್ಲಿ ಅಪ್ ಟು 35% ಸಿಗುತ್ತೆ. ನಿಮ್ಮ ಹತ್ರ ಎಕ್ಸ್ಚೇಂಜ್ಗೆ ಏನು ಪ್ರಾಡಕ್ಟ್ ಇಲ್ಲಂತೆ 15 to 20% ಡಿಸ್ಕೌಂಟ್ ಸಿಗುತ್ತೆ. ಈ ಒನ್ ಆಫ್ ದಿ ಮೋಸ್ಟ್ ರಿಕ್ವೈರ್ಡ್ ಪ್ರಾಡಕ್ಟ್ ನಿಮ್ಮ ಕಿಚನಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. And also don't forget to subscribe to our channel, and also don't forget to press the bell icon. Thanks for watching our video and thanks for your continuous support.